ಅವಳು ತುಂಬ ಬದಲಾಗಿದ್ದಾಳೆ ಕಣೋ. ಅಮ್ಮ ಹಾಗೆಲ್ಲ ಏನೂ ಇಲ್ಲ ಅಮ್ಮ. ದಾಕ್ಷಾಯಿಣಿ ಅಮ್ಮ ಬಂದಾಗಿಂದ ನೀವು ಮೆಂಟಲಿ ತುಂಬ ಸ್ಟ್ರೆಸ್ ಆಗಿದ್ದೀರಾ. ಏನು ಹೇಳ್ತಾ ಇದೆಯಾ ಶರತ್? ದಾಕ್ಷಾಯಿಣಿ ಮತ್ತೆ ಈ ಮನೆಗೆ ಬಂದಿರೋದಕ್ಕೆ ನನಗೆಷ್ಟು ಖುಷಿ ಆಗ್ತದೆ ಗೊತ್ತನೋ. ಇದರಲ್ಲಿ ನನಗೆ ಸ್ಟ್ರೆಸ್ ಆಗುವಂಥದ್ದು ಏನಿದೆಪ್ಪ? ಇನ್ಫ್ಯಾಕ್ಟ್ ದಾಕ್ಷಾಯಿಣಿ ಈ ಮನೆಗೆ ಬಂದಾಗ್ಲಿಂದ ಮೊದಲಿಗಿಂತ ನಾನು ತುಂಬ ಸಂತೋಷವಾಗಿದ್ದೀನಿ. ಆದರೆ ಒಂದಂತೂ ಸತ್ಯ ಶರತ್, ಅವಳು ಈ ಮನೆಗೆ ಬಂದಾಗ್ಲಿಂದ ನೀವೆಲ್ಲರೂ ನನ್ನಿಂದ ತುಂಬ ದೂರ ಆಗ್ತಾ ಇದ್ದೀರಾ ಅಂತ ನಂಗೆ ಅನ್ನಿಸ್ತಾ ಇದೆ. ಎಷ್ಟೇ ಆದರೂ ಹೆತ್ತ ತಾಯಿ ಸ್ಥಾನನ ಯಾರೂ ತುಂಬೋದಕ್ಕಾಗೋದಿಲ್ಲ. ಅಮ್ಮ ಪ್ಲೀಸ್, ಯಾಕಮ್ಮ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ? ನಾನಾಗಲಿ ಶಾನ್ವಿ ಆಗಲಿ ಯಾವತ್ತೂ ನೀವು ನಮ್ಮ ಹೆತ್ತ ತಾಯಿ ಅಲ್ಲ ಅಂತ ಅಂದ್ಕೊಂಡೇ ಇಲ್ಲ. ದಾಕ್ಷಾಯಿಣಿ ಅಮ್ಮ ನಮ್ಮನ್ನು ಬಿಟ್ಟು ಹೋದ್ಮೇಲೆ ಈ ಮನೆ ಜವಾಬ್ದಾರಿ ನಿಮ್ಮ ಹೆಗಲಲ್ಲಿ ಹೊತ್ಕೊಂಡು ನಮಗೆ ಪ್ರೀತಿ ಕೊಟ್ಟಿದ್ದೀರಾ ಅಮ್ಮ. ಅಮ್ಮ ಇಲ್ಲ ಅಂತ ಯಾವತ್ತೂ ನಮ್ಗೆ ಅನಿಸೇ ಇಲ್ಲ. ನಿಮ್ಮ ಹೊಟ್ಟೆಲಿ ನಾವು ಹುಟ್ಟಿಲ್ಲದೆ ಇರ್ಬೋದಮ್ಮ, ಆದರೆ ಸಂಪೂರ್ಣವಾದ ತಾಯಿ ಪ್ರೀತಿ ಕೊಟ್ಟಿದ್ದು ನೀವಮ್ಮ. ಇದನ್ನೆಲ್ಲ ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಶರತ್, ಆದರೆ ಹೆತ್ತ ತಾಯಿ ಪ್ರೀತಿನ ಯಾರು ತುಂಬಕ್ಕಾಗಲ್ಲಪ್ಪ. ಅಮ್ಮ ಪ್ಲೀಸ್, ದಾಕ್ಷಾಯಿಣಿ ಅಮ್ಮ ನಮ್ಮನ್ನು ಹೆತ್ತಿರಬಹುದು, ಆದರೆ ತಾಯಿ ಪ್ರೀತಿ ಕೊಟ್ಟಿದ್ದು ನೀವು. ನೀವೇ ಹೇಳಿ, ನಾನಾಗಲಿ ಶಾನ್ವಿ ಆಗಲಿ ಯಾವತ್ತಾದರೂ ನೀವು ನಮ್ಮ ಹೆತ್ತ ತಾಯಿ ಅಲ್ಲ ಅನ್ನೋ ಥರ ನಡ್ಕೊಂಡಿದ್ದೀವ? ಅಮ್ಮ ನಮಗೋಸ್ಕರ ನೀವು ಮಾಡಿರೋ ತ್ಯಾಗ ಏನು ಅಂತ ನಮಗೆ ಗೊತ್ತು. ಹೀಗಿರುವಾಗ ನಿಮ್ಮನ್ನು ಹೇಗಮ್ಮ ದೂರ ಮಾಡೋದಕ್ಕಾಗತ್ತೆ? ಯಾರೇ ಬರಲಿ ಯಾರೇ ಹೋಗಲಿ, ಅಮ್ಮ ಅಂದ ತಕ್ಷಣ ನೆನಪಿಗೆ ಬರೋದು ನೀವಮ್ಮ. ನಿಮ್ಮನ್ನು ರಿಪ್ಲೇಸ್ ಮಾಡೋದಕ್ಕೆ ಯಾರಿಗೂ ಆಗಲ್ಲ. ದಾಕ್ಷಾಯಿಣಿ ಅಮ್ಮ ಈ ಮನೆಗೆ ಬರೋಕ್ಕಿಂತ ಮುಂಚೆ ಈ ನಿಮ್ಮ ಮಗ ಹೇಗಿದ್ನೋ ಈಗಲೂ ಹಾಗೇ ಇದ್ದೀನಿ, ಯಾವುದೂ ಬದಲಾಗಿಲ್ಲ. ನೋಡಿ, ನಿಮ್ಮ ಮೇಲಿನ ಪ್ರೀತಿ ಗೌರವ ಯಾವತ್ತೂ ಕಮ್ಮಿ ಆಗಲ್ಲ ಅಮ್ಮ. ಇದೇ ಶರತ್, ಈ ಕ್ಲಾರಿಟಿನೇ ನನಗೆ ಬೇಕಾಗಿದ್ದಿದ್ದು. ನೀನು ನನ್ನನ್ನು ಎಷ್ಟು ನಂಬಿದ್ರೆ ಮಾತ್ರ ನನ್ನ ಕೆಲಸ ಸಾಧಿಸೋದಕ್ಕಾಗೋದು. ಅಮ್ಮ ಪ್ಲೀಸ್ ಡೋಂಟ್ ವರಿ, ಯಾವುದು ಬದಲಾಗಿಲ್ಲ, ಬದಲಾಗೋದು ಇಲ್ಲ. ನೀವು ಖುಷಿಯಾಗಿರಿ. ನೀವು ಖುಷಿಯಾಗಿದ್ದರೆ ನಾವೆಲ್ಲರೂ ಖುಷಿಯಾಗಿರ್ತೀವಿ. ಸಾರಿ ಶರತ್, ನನ್ನಿಂದಾಗಿ ದುರ್ಗಾ ಮತ್ತೆ ನಿನ್ನ ಮನಸ್ಸನ್ನು ತುಂಬ ನೋಯಿಸ್ಬಿಟ್ಟೆ. ಸಾರಿ ಕಣೋ. ಹಾಗೆಲ್ಲ ಏನಿಲ್ಲ ಅಮ್ಮ, ನೀವು ನೆಮ್ಮದಿಯಾಗಿರಿ. ನೋಡಿ, ನೀವು ರೆಸ್ಟ್ ಮಾಡಿ, ಎಲ್ಲ ಸರಿ ಹೋಗುತ್ತೆ. ತಗೊಳ್ಳಿ, ಈ ಜ್ಯೂಸ್ ಕೊಡಿರಿ. ಇಲ್ಲ, ಇದನ್ನು ನಾನು ಇಲ್ಲಿಗೆ ಬಿಡೋದಕ್ಕಾಗಲ್ಲ. ಆದಷ್ಟು ಬೇಗ ಆ ದುರ್ಗನ್ನ ನನ್ನ ದಾರಿಯಿಂದ ಸರಿಸಲೇಬೇಕು. ಇಲ್ಲದೆ ಇದ್ರೆ ಮನೆಯವ್ರ ಮುಂದೆ ನಾನು ಹುಚ್ಚಿ ಅಂತ ನಂಬಿಸ್ಬಿಡ್ತಾಳೆ. ಹಾಗಾಗಬಾರ್ದು. ಆ ದುರ್ಗನ್ಗೆ ಒಂದು ಗತಿ ಕಾಣಿಸ್ಲೇಬೇಕು.